ಹಾಡನ್ನು ಕೇಳಿಸ್ಕೊಂಡೆ ಅಲ್ವಾ? ಹಿಂಜರಿಕೆ ಬಿಟ್ಟು ನಿಶ್ಚಲವಾದ ಮನಸ್ಸಿಂದ ಏನ್ ಸಮಸ್ಯೆಗಳು ಬರುತ್ತೋ ಅದನ್ನ ಎದುರಿಸ್ತಾ ಧೈರ್ಯದಿಂದ ಮುನ್ನಡಿಬೇಕು. ಈ ಸತ್ಯನ ಅರ್ಥ ಮಾಡ್ಕೊಮ್ಮ. ಗುರುಗಳೇ, ನೀವ್ ಹೇಳಿದ್ ಕೇಳಿದ್ರೆ ಈ ವಿಷಯ ಬರೀ ಸಂಗೀತಕ್ಕಷ್ಟೇ ಅಲ್ಲ, ಜೀವನದ ಎಲ್ಲ ವಿಚಾರಗಳಿಗೂ ಅನ್ವಯಿಸುತ್ತೆ ಅಂತ ಅನ್ನಿಸ್ತಿದೆ. ಖಂಡಿತವಾಗಿ ಜೀವನದ ಪ್ರತಿ ಹಂತದಲ್ಲೂ ಈ ಮನಸ್ಸನ್ನ ಹಿಡಿದಿಟ್ಕೊಳ್ಳಕ್ಕೆ ಹರಸಾಹಸವನ್ನೇ ಪಡಬೇಕಾಗತ್ತೆ. ಈ ಮನಸ್ಸಿದೆಯಲ್ಲ, ಅದು ಪಾದರಸದಂತೆ, ಒಂದು ಕ್ಷಣ ಒಂದು ಕಡೆ ನಿಲ್ಲೋದಿಲ್ಲ. ಅದನ್ನ ನಿಲ್ಲಿಸೋಕೆ ಅಂತಲೇ ನಮಗೆ ಇರುವ ಶ್ರೇಷ್ಠ ಮಾರ್ಗ ಅಂದ್ರೆ ಕರ್ಮಯೋಗ. ಅಂದ್ರೆ ನಿನ್ನ ಕರ್ತವ್ಯವನ್ನ, ನಿನಗೆ ಒಪ್ಪಿಸಿದ ಕಾರ್ಯವನ್ನ, ನಿನಗಿರೋ ಜವಾಬ್ದಾರಿಯನ್ನ ಅತ್ಯಂತ ಶ್ರದ್ಧೆಯಿಂದ ಪ್ರಶ್ನಾತೀತವಾಗಿ ಮಾಡೋದು ಅಂತ ಅರ್ಥ. ಪ್ರಶ್ನಾತೀತವಾಗಿ ಮಾಡೋದು ಅಂದ್ರೆ ನನ್ನ ಕೆಲಸದ ಬಗ್ಗೆ ಆಸಕ್ತಿ, ಹೆದರಿಕೆ, ಸಂತೋಷ, ಆಸೆ ಯಾವ್ದು ಇರ್ಬಾರ್ದು ಅಂತನಾ? ಹಾಗಲ್ಲ. ಆಸಕ್ತಿ ಖಂಡಿತ ಇಟ್ಕೋ, ಆದರೆ ಯಾವುದೇ ಕೆಲಸ ಮಾಡುವಾಗ ಅದರ ಆಗುಹೋಗುಗಳ ಬಗ್ಗೆ ಆತಂಕ, ಚಿಂತೆ, ಭಯ ಅನ್ನೋದು ಬೇಡ. ನಿನಗೆ ನಿನ್ನ ರೀತಿಯಲ್ಲೇ ಹೇಳ್ತೀನಿ ಕೇಳು. ಸಂಗೀತ ಕಚೇರಿನೋ, ಶಾಲೆಯ ಪರೀಕ್ಷೆನೋ, ನೃತ್ಯ ಕಲಿಕೆಯೋ, ಕಾರ್ಯಕ್ರಮನೋ ಯಾವುದೇ ಇರಲಿ, ನಿನ್ನ ಕೆಲಸ ಏನು ಹೇಳು? ಶ್ರದ್ಧೆಯಿಂದ ಓದಬೇಕು, ಅಭ್ಯಾಸ ಮಾಡಬೇಕು, ಬರೀಬೇಕು, ಅಷ್ಟೇ ತಾನೇ? ಅದರ ಆಚೆಗೆ ಅದು ಹೀಗಾದರೆ, ಇದು ಹಾಗಾದರೆ ಅಂತ ಯೋಚನೆ ಮಾಡ್ತಾ ಕೂತ್ರೆ ಅದು ಯಾವತ್ತಿಗೂ ಮುಗಿಯೋದಲ್ಲ. ಅದು ನಿನ್ನ ಕೆಲಸ ಕೂಡ ಅಲ್ಲ. ನಿಜವಾದ ಕರ್ಮಯೋಗಿ, ಕಾಯಕ ಯೋಗಿ ಅಂದ್ರೆ ನಿನಗೆ ರೈತನ ಉದಾಹರಣೆ ಕೊಡೋದು ಒಳ್ಳೆಯದು. ಒಬ್ಬ ರೈತ ಭೂಮಿ ತಾಯಿಯನ್ನ, ಪ್ರಕೃತಿಯನ್ನ ನಂಬಿ ತನ್ನ ಪಾಡಿಗೆ ತಾನು ಕಾಲಕಾಲಕ್ಕೆ ತಕ್ಕಂತೆ ಉತ್ತು ಬಿತ್ತು ಕೆಲಸ ಮಾಡೋದ್ರಿಂದ ನಾವೆಲ್ಲರೂ ಇವತ್ತು ಹೊಟ್ಟೆ ತುಂಬ ಊಟ ಮಾಡ್ತಾ ಇದ್ದೀವಿ. ಯೋಚನೆ ಮಾಡು, ಅಕಸ್ಮಾತ್ ಆ ಎಲ್ಲ ರೈತರು ಮಳೆ ಆಗತ್ತೋ ಇಲ್ವೋ, ಬಿಸಿಲು ಬರುತ್ತೋ ಇಲ್ವೋ, ಬೆಳೆ ಹೇಗೆ ಬರುತ್ತೇನೋ ಅಂತ ಬೇರೆ ಬೇರೆ ರೀತಿ ಚಿಂತೆ ಮಾಡ್ತಾ ಉಳುಮೆ ಮಾಡದೆ ಕಾಲ ಕಳೆದ್ರೆ ಹೇಗಾಗತ್ತೆ? ಅದಕ್ಕೆ ಪ್ರಯತ್ನ ನಮ್ಮದು, ಉಳಿದದ್ದು ಭಗವಂತನದ್ದು ಅನ್ನೋ ನಂಬಿಕೆ, ಶ್ರದ್ಧೆ ಇಟ್ಟುಕೊಂಡು ಕೆಲಸ ಮಾಡ್ತಾರಲ್ಲ, ಅವರು ನಿಜವಾಗ್ಲೂ ಕೂಡ ನಮಗೆಲ್ಲ ದೊಡ್ಡ ಆದರ್ಶ. ಅವರೇ ನಮಗೆ ದೊಡ್ಡ ಮಾದರಿ. ಬಯಸದ ಸೇವೆಯ ಪೂಜೆಯು ಕರ್ಮವೀಯ ಪರಸಾಧನವು. ಕಷ್ಟದೊಡನ್ನವ ದುಡಿವನೆ ತ್ಯಾಗಿ, ಸೃಷ್ಟಿ ನಿಯಮದೊಳಗವನೇ ಹೋಗಿ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. ತನ್ನಿ ಕಾರ್ಯವ ಬಿಡಲೆಂದು ರಾಜ್ಯಗಳು ಬಿಸಲಿ, ರಾಜ್ಯಗಳಳಿಯಲಿ, ಹಾರಲಿ ಗದ್ದುಗೆ ಮಕುಟಗಳು. ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಬಿತ್ತುಳುವುದನವ ಬಿಡುವುದೇ ಇಲ್ಲ, ಬಿತ್ತುಳುವುದನವ ಬಿಡುವುದೇ ಇಲ್ಲ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ.
ಬೆಸೆದರು ಕವಿಗಳು ಬರೆದರು. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ. ಯಾರು ಅರಿಯದ ನೇಗಿಲ ಯೋಗಿಯ ಲೋಕಕ್ಕೆ ಅನ್ನವ ನೀಯುವನು. ಹೆಸರನ್ನು ಬಯಸದೆ ಅತಿ ಸುಖ ಕೆಣಸದೆ ತುಳಿವನು ಗೌರವ ಕಾಶಿಸದೆ.